ಮದುವೆಗೆ ರೆಡಿ ಆಗಿ ಬಂದ್ರೆ ನೀನು ಕೂದಲ ಬಿಟ್ಕೊಂಡು ಚಂಡಿ ಚಾಮುಂಡಿ ತರ ಕಾಣಿಸ್ತಾ ಇದೆಯಲ್ಲ, ಯಾಕೆ? ಕೋಣನ ಮಾರಿಗೆ ಬಲಿ ಕೊಡ್ಬೇಕಾಗಿತ್ತು, ಅದಕ್ಕೆ. ಏನಿಲ್ಲ, ನಿನ್ನನ್ನೊಂದು ಮಾತು ಕೇಳ್ಬೇಕಾಗಿತ್ತು. ಮುಹೂರ್ತ ಬೀರೋಗುತ್ತೆ, ಆದ್ರೆ ನನಗೆ ಮುಹೂರ್ತ ಕೂಡಿ ಬಂದಿದೆ. ವಿಷಗಂಟ ಅಂದ್ರೆ ನಾನು ದೇವಸ್ಥಾನಕ್ಕೆ ಹೋಗಿ ಬರೋದ್ರೊಳಗಾಗಿ ಯಾರೋ ಪಾಪಿಗಳು ನನ್ನ ಗಂಡನನ್ನ ನನ್ನ ತಮ್ಮನನ್ನ ಕ್ರೂರವಾಗಿ ಕೊಲೆ ಮಾಡಿದ್ರು. ಅವರು ಯಾರು ಅಂತ ನಿನಗೆ ಗೊತ್ತಿರ್ಬೇಕಲ್ಲ. ದುರ್ಗಾ ಮೊದಲು ಮದುವೆ ಮುಗಿಲಿ, ಆಮೇಲೆ ವಿಚಾರ ಮಾಡಿದ್ರೆ ಆಯ್ತು. ಬೇಕಾಗಿಲ್ಲ. ನೊಂದವರ ಕಣ್ಣೀರೊರೆಸಿ ಹಸಿದವರ ಒಡಲು ತುಂಬಿಸಿ ನ್ಯಾಯದ ಗದ್ದಿಗೆಯಲ್ಲಿ ನ್ಯಾಯ ನೀಡ್ತಾ ಇದ್ದ ನನ್ನ ಮನದೇವರನ್ನ ಚಿತ್ರ ಹಿಂಸೆ ಕೊಟ್ಟು ಕೊಂದ ತಾಯಿಗೊಂಡ್ರೆ ಯಾರು ಅಂತ ನಾನು ತಿಳ್ಕೊಬೇಕು. ಏನೋ ಯಾರವರು? ಅದು ನೀನು ತುತ್ತಿಟ್ಟು ಜೋಪಾನ ಮಾಡಿದಲ್ಲ, ಆ ನಿನ್ನ ತಮ್ಮ ನರಸಿಂಹ, ಅವನೇ ನಿನ್ನ ಗಂಡನ ಬಂದಿದ್ದು. ಬೆಚ್ಚಿದೆ ನಿನ್ನ ಮಾತನ್ನ. ಒಪ್ಪಿನ ನೀನು ಹೇಳೋ ಕಟ್ಟು ಕಥೆಯನ್ನ. ನನ್ನ ತಮ್ಮ ನರಸಿಂಹನೇನು ನನ್ನ ಕೊರಳ ತಾಳಿಯನ್ನ ಹರಿಸಿದ ನಿಜ. ಆದ್ರೆ ನೀನವ ದುರಾಸೆಗೆ ಬಲಿ ಬಿದ್ದ ಅವನ ಎದೆಗೆ ಗುಂಡು ಹೊಡೆದೋ. ದುರ್ಗಾ, ನಿನ್ನ ಗಂಡನ ಸಾವಿಗೆ ಯಾವ ಸಂಬಂಧನೂ ಇಲ್ಲ. ಅವರಿಬ್ಬರನ್ನ ಕೊಂದ ಕೊಲೆಗಾರ ಬೇರಾರಲ್ಲ, ಅದು ನೀನೇ. ನಾನಲ್ಲ. ನಿನ್ನ ಗಂಡನನ್ನ ನಿನ್ನ ತಮ್ಮನನ್ನು ಕೊಂದಿದ್ದೆ ನಾನೇ. ನಿನ್ನ ಪ್ರೀತಿಗಾಗಿ ನಿನ್ನ ಮದುವೆ ಆಗ್ಬೇಕು ಅಂತ ಬಹಳ ಆಸೆ ಇತ್ತು. ಆದ್ರೆ ನಿನ್ನ ಗಂಡ ನನ್ನ ಜೈಲಿ ಕಳಿಸಿ ನಿನ್ನ ಮದುವೆಯಾಗಿ ಖುಷಿಯಾಗಿದ್ದ. ಅದಕ್ಕೆ ಅವರಿಬ್ಬರು ನಾನೇ ಕೊಂದಿದ್ದೆ. ವೈರಿ ಅದು ನಿನಗೆ ಗೌರವ ಕೊಟ್ಟು ತನ್ನ ಹೆಂಡತಿ ಸೀಮಂತ ಕಾರ್ಯಕ್ಕಾಗಿ ಮನೆಗೆ ಆಹ್ವಾನವಿದ್ರೆ ಅವರನ್ನೇ ಬಲಿ ತೆಗೆದುಕೊಂಡ್ಬಿಟ್ಟೆಲ್ಲೋ. ಕೊಲೆಗಾರ ನೀನೆ ಅಂತ ನನ್ನ ಮೊದಲಿನಿಂದಲೂ ಅನುಮಾನವಿತ್ತು. ಆದ್ರೆ ನನ್ನ ಹತ್ರ ಯಾವುದೇ ಸಾಕ್ಷಿಗಳಿರಲಿಲ್ಲ. ಅದಕ್ಕೆ ಸತ್ಯ ಸಂಗತಿ ನಿನ್ನ ಬಾಯಿಂದಲೇ ಊರವರೆದುರಿಗೆ ತರಬೇಕು ಅನ್ನೋ ಒಂದೇ ಒಂದು ಕಾರಣಕ್ಕಾಗಿ ನಿನ್ನ ಮೋಹದ ಮಾತಿಗೆ ಮರಳಾದವನಂತೆ ನಟಿಸಿದೆ. ನೀನಾಗಿ ನನಗೆ ಬರುವಂತೆ ಮಾಡಿದೆ. ಇನ್ನು ನನ್ನ ಮುಂದಿನ ಗುರಿ ಒಂದೇ. ನನ್ನ ಗಂಡನನ್ನ ಕೊಂದ ನಿನ್ನ ಎದೆ ಬಗೆದು ರಕ್ತ ಕುಡಿದ ಮೇಲೆ ಚಿಚ್ಚಿದ ನನ್ನ ಮುಡಿಯನ್ನ ಕಟ್ತೀನಿ. ನನ್ನ ಮುತ್ತೈದೆತನ ನಾನು ತೆಗಿತೀನಿ. ನಿನ್ನ ಮದುವೆ ಆಗ್ಬೇಕು ಅಂತ ಅಲ್ಲಿಂದ ಇಲ್ಲಿವರೆಗೆ ಬಂದ್ರೆ ಈ ವಿಷಯ ನಿನ್ ಗೊತ್ತಾದ್ಮೇಲೆ ನೀನ್ ಸುಮ್ಮನೆ ಬಿಡ್ತೀನ? ನಿನ್ನ ಗಂಡನ ಹತ್ರನೇ ಕಳಿಸ್ತೀನಿ. ಬಾರೇ ಕೈ ಬಿಡೋ ಪೋಳಿ ಮಗನೇ. ನಿನ್ನ ಪಾಲಿನ ಯಮಧರ್ಮ ಪರಮೇಶ್ವರ್ ದೇಶ್ಮುಖ್. ನಾನಿಗಂತ ಹೇಳಿದ್ದೆ, ನಮ್ಮೂರಿನ ಹೆಣ್ಣು ಮಕ್ಕಳನ್ನ ಕೆಣಕಿದ್ರೆ ಅವರ ದೇಶೀಯ ರಕ್ತ ಕುಡಿತೀನಿ ಅಂತ. ಅರ್ಥಾತ್ ನನ್ನ ಹೆಂಡತಿ ಮೈ ಮಾಡ್ತೇವೆ. ಇವತ್ತನೇ ನನ್ನ ತುಂಡಾಗಿ ಕತ್ತರಿಸ್ಬಿಡ್ತೇನೆ. ಈ ಜೀವತ್ಯದಲ್ಲಿ ನನ್ನೇನು ಮಾಡೋದಕ್ಕಾಗಲಿಲ್ಲ. ಈ ಸತ್ತು ದೇವಾದ್ಮೇಲೆ ನನ್ನೇನ್ ಮಾಡ್ತೀಯ? ಯಾಕಂದ್ರೆ ನಾನು ಆ ಶಿವನ ಭಕ್ತ. ನನ್ನೇನು ಮಾಡೋದಕ್ಕಾಗೋದಿಲ್ಲ. ಅದು ನಿನ್ನ ಹುಚ್ಚು ಭ್ರಮೆ. 10 ತಲೆ ಹೊತ್ತ ರಾವಣನು ಕೂಡ ಮಹಾಶಿವ ಭಕ್ತನೇ. ರಾಮನ ವಿರುದ್ಧ ಯುದ್ಧದಲ್ಲಿ ಪ್ರಾಣ ಬಿಡುವಾಗ ಆ ಶಿವನ ಬಂದು ಕಾಪಾಡಲಿಲ್ಲ. ನನ್ನ ಗೊತ್ತೀಯ, ನಿನ್ನ ಕಣ್ಣೆದುರಿನಲ್ಲಿ ನೀನು ಹೇಳ್ತೀನಿ ಮಾಡ್ತೀನಿ. ಆತೇನ್ ಮಾಡ್ತೀಯ ಮಾಡ್ಕೋ. ವಿಷಗಂಟ ಸಂಚು ಮಾಡಿ ಹೊಂಚು ಹಾಕಿ ನನ್ನ ಚಿತ್ರಹಿಂಸೆ ಕೊಟ್ಟು ಕೊಂದ ನಿನ್ನನ್ನ ಉಳಿಸೋದಿಲ್ಲ. ಪ್ರಶಾಂತವಾಗಿದ್ದ ಸಾಗರದಲ್ಲಿ ಸುನಾಮಿ ಬಂದರೆ ಅದನ್ನು ತಡೆಯಲು ಯಾರಿಂದಲೂ ಸಾಧ್ಯವಿಲ್ಲ. ನೋಡ್ತೀಯಾ?
ಇವತ್ತು ನನ್ನ ಆತ್ಮಕ್ಕೆ ಶಾಂತಿ ಸಿಗ. ನಿನ್ನ ಶಪಥವು ಪೂರ್ತಿ ಆಯ್ತು. ನಾನೇನ್ ಬರ್ತೀನಿ ದುರ್ಗಾ, ನಾನೇನ್ ಬರ್ತೀನಿ. ನನ್ ಬಿಟ್ಟು ಹೋಗ್ಬೇಡಿ. ನಾನು ಸತ್ತು ನಿನ್ ಜೊತೆ ಮತ್ತೆ ನನ್ನ ಕರ್ಕೊಂಡು ಹೋಗ್ಬೇಕು. ಬೇಡ ದುರ್ಗಾ, ನಿನ್ನ ಮಡಿಲಲ್ಲಿ ನಮ್ಮ ವಂಶದ ಕುಡಿ ಬೆಳೀತಾ ಇತ್ತು. ಅವನ ಲಾಲನೆ ಪಾಲನೆ ಜವಾಬ್ದಾರಿ ನಿನ್ನ ಮೇಲಿದೆ. ನಾನಿಲ್ಲ ಅನ್ನೋ ಕೊರಗೋನಿಗೆ ಯಾವತ್ತೂ ಬರಬಾರ್ದು. ಅವನೇ ದೇಶಮುಖದ ಮನೆತನದ ನ್ಯಾಯಾಧೀಶನಾಗ್ಬೇಕು. ನನ್ನ ಸಮಯ ಮುಗಿತು. ನಾನಿನ್ ಬರ್ತೀನಿ ದುರ್ಗಾ, ನಾನಿನ್ ಬರ್ತೀನಿ.